ಒಂದು ರೀಸೆಂಟ್ ಸ್ಟಡಿ ಪ್ರಕಾರ ಗೊತ್ತಾಗಿರೋದೇನೆಂದರೆ 98% ಆಫ್ ದ ಪೀಪಲ್ ಒಂದು ಸೈಲೆಂಟ್ ಸೈಕಲಾಜಿಕಲ್ ಡಿಸೀಸಿಂದ ನರಳ್ತಾ ಇದ್ದಾರೆ. ಅದೇ ವಾಚಿಂಗ್ ಅಡಲ್ಟ್ ಕಂಟೆಂಟ್. ಅಂದರೆ ಈ ಡಿಸೀಸ್ನ ಎದುರಿಸಿ ನೀವು ಅದರಲ್ಲಿ ಸಕ್ಸಸ್ ಆದರೆ ಮಾತ್ರ ಆ 98% ಪೀಪಲ್ನ ದಾಟಿ 2% ಆಫ್ ದ ಪೀಪಲ್ ಲಿಸ್ಟ್ಗೆ ಸೇರ್ಕೋತೀರಾ. ಆದರೆ ಇದನ್ನು ಮಾಡೋದು ಅಷ್ಟೊಂದು ಈಸಿ ಏನಲ್ಲ, ಯಾಕಂದರೆ ಈ ಮಾಡರ್ನ್ ಎರಾಲಿ ಅಡಲ್ಟ್ ಕಂಟೆಂಟ್ ಆ್ಯಂಡ್ ಮಾಸ್ಟರ್ಬೇಷನ್ ಒಂದು ಕಾಮನ್ ಥಿಂಗ್ ಅನ್ನೋ ಥರ ಆಗಿಬಿಟ್ಟಿದೆ. ಸೋಷಿಯಲ್ ಮೀಡಿಯಾ, ಮೂವೀಸ್, ನ್ಯೂಸ್ ಎಲ್ಲದರಲ್ಲೂ ಕೂಡ ಇದು ಒಂದು ನಾರ್ಮಲ್ ಥಿಂಗ್ ಅನ್ನೋ ಥರನೇ ತೋರಿಸ್ತಾ ಇದ್ದಾರೆ. ತುಂಬ ಪ್ರೊಫೆಷ್ನಲ್ಸ್ ಕೂಡ ಇದು ಒಂದು ನಾರ್ಮಲ್ ಥಿಂಗ್ ಅನ್ನೋ ಥರನೇ ಮಾತಾಡ್ತಿದ್ದಾರೆ. ಆದರೆ ಇದು ನಿಜಾನ? ಒಂದು ರಿಸರ್ಚ್ ಏನು ಹೇಳ್ತಿದೆ ಅಂದರೆ, ಪ್ರಪಂಚದಲ್ಲಿರೋ ಎಲ್ಲ ಡೇಂಜರಸ್ ಡ್ರಗ್ಸ್ ಲೈಕ್ ಕೊಕೇನ್ ಆ್ಯಂಡ್ ಮಾರ್ಫಿನ್ ಎಷ್ಟು ಅಡಿಕ್ಟೆಡ್ಡೋ ಇದು ಕೂಡ ಅಷ್ಟೇ ಡೇಂಜರಸ್ ಅಂತ ಹೇಳ್ತಿದ್ದಾರೆ. ಇದು ಡೋಪಮೈನ್ ಲೆವೆಲ್ನ 200% ವರೆಗೂ ಇನ್ಕ್ರೀಸ್ ಮಾಡುತ್ತೆ. ಇದು ಮಾರ್ಫಿನ್ಗೆ ಈಕ್ವಲ್, ಇನ್ನು ಕೊಕೇನ್ಗಿಂತ ಸ್ವಲ್ಪ ಕಡಿಮೆ. ಮಿಕ್ಕಿರೋ ಡ್ರಗ್ಸಿಂದ ಈ ಡೋಪಮೈನ್ ಲೆವೆಲ್ನ ಕೆಲವು ನಿಮಿಷಗಳವರೆಗೆ ಮಾತ್ರ 300% ವರೆಗೂ ಉಳಿಸ್ಕೋಬೋದು. ಬಟ್ ಈ ಅಡಲ್ಟ್ ಕಂಟೆಂಟಿಂದ ಕನ್ಸಿಸ್ಟೆಂಟ್ ಆಗಿ ಡೋಪಮೈನ್ ಲೆವೆಲ್ನ 200% ಹತ್ರ ಉಳಿಸ್ಕೋತೀವಿ. ಸೊ ಇದನ್ನು ನಾರ್ಮಲ್ಲೇ ಅಂತೀರಾ? ಒಂದು ರಿಸರ್ಚಲ್ಲಿ ಸೈಂಟಿಸ್ಟ್ ಒಂದು ಫೀಮೇಲ್ ರ್ಯಾಟ್ನ ಮತ್ತು ಮೇಲ್ ರ್ಯಾಟ್ನ ಒಂದು ಪಂಜರದಲ್ಲಿಡ್ತಾರೆ. ಇನ್ನು ಆ ಮೇಲ್ ರ್ಯಾಟ್ ಫೀಮೇಲ್ ರ್ಯಾಟ್ ಜೊತೆ ತುಂಬ ಸಲ ಸೆಕ್ ಮಾಡುತ್ತೆ. ಆದರೆ ಸ್ವಲ್ಪ ದಿನಗಳಾದಮೇಲೆ ಮೇಲ್ ರ್ಯಾಟ್ಗೆ ಫೀಮೇಲ್ ರ್ಯಾಟ್ ಮೇಲಿರೋ ಇಂಟ್ರೆಸ್ಟ್ ಹೊರಟೋಗುತ್ತೆ. ನಿಧಾನಕ್ಕೆ ಫೀಮೇಲ್ ರ್ಯಾಟ್ ಕಡೆ ನೋಡೋದನ್ನು ಕೂಡ ನಿಲ್ಲಿಸ್ಬಿಡುತ್ತೆ. ಮುಂದೆ ಆ ಮೇಲ್ ರ್ಯಾಟ್ನ ಡೋಪಮೈನ್ ಲೆವೆಲ್ಸ್ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಯಾವಾಗ ಆ ಫೀಮೇಲ್ ರ್ಯಾಟ್ನ ಬೇರೆ ಮೇಲ್ ರ್ಯಾಟ್ ಜೊತೆ ರೀಪ್ಲೇಸ್ ಮಾಡಿದ್ರೋ ತಕ್ಷಣವೇ ಆ ಹಳೆ ಮೇಲ್ ರ್ಯಾಟ್ನ ಡೋಪಮೈನ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಹಾಗೆ ಹೊಸ ರ್ಯಾಟ್ ಬರೋ ಪ್ರತಿ ಸಾರಿನೂ ಅದರಲ್ಲಿರೋ ಡೋಪಮೈನ್ ಲೆವೆಲ್ಸ್ ಜಾಸ್ತಿ ಆಗ್ತಾನೆ ಇರುತ್ತೆ. ಆ್ಯಂಡ್ ಲಾಸ್ಟ್ಗೆ ನಿಧಾನಕ್ಕೆ ಅದರ ಫಿಸಿಕಲ್ ಸ್ಟ್ರೆಂತ್ ಎಷ್ಟು ಕಡಿಮೆ ಆಯಿತು ಅಂದರೆ ಅದರ ಕೈಯಲ್ಲಿ ಕನಿಷ್ಠ ಪಕ್ಷ ಓಡಾಡೋಕ್ಕೂ ಆಗಲಿಲ್ಲ. ಸೇಮ್ ಇದೇ ಎಫೆಕ್ಟ್ ಅಡಲ್ಟ್ ಕಂಟೆಂಟ್ ನೋಡ್ತಿರ್ಬೇಕಾದ್ರೆ ಕೂಡ ಬರುತ್ತೆ. ಒಂದು ವಿಡಿಯೋಲಿ ಒಂದು ಫೀಮೇಲ್ನ ನೋಡಿದ ಪ್ರತಿ ಸಾರಿ ಕೂಡ ಕನ್ಸಿಸ್ಟೆಂಟಾಗಿ ಬ್ರೈನಲ್ಲಿರೋ ಡೋಪಮೈನ್ ಲೆವೆಲ್ ಬೆಳೀತಾನೆ ಇರುತ್ತೆ. ನೀವು ನೋಡಿರೋ ಪ್ರತಿಯೊಂದು ವಿಡಿಯೋ ಕ್ಲಿಪ್ ಒಂದು ಡೇಂಜರಸ್ ಡ್ರಗ್ ತಗೊಳ್ಳೋ ಅಷ್ಟೇ ಸಮಾನ. ಎವಲ್ಯೂಷನಲ್ಲಿ ಒಂದು ಭಾಗವಾಗಿ ನಮ್ಮ ಬ್ರೈನ್ ಪ್ರೆಷರ್ನ ಹುಡುಕ್ತಾ ಇವಾಲ್ವ್ ಆಗಿದೆ. ಅದರಿಂದ ಯಾವುದಾದ್ರೂ ಪ್ಲೆಷರ್ ಕೊಡೋ ಥಿಂಗ್ ನಮ್ಮ ಕಣ್ಣಿಗೆ ಬಿದ್ದರೆ ಅದಕ್ಕೆ ಇನ್ಸ್ಟ್ಯಾಂಟಾಗಿ ಅಟ್ರಾಕ್ಟ್ ಆಗ್ತೀವಿ. ಇದಕ್ಕೆ ಕಾರಣ ನಮ್ಮಲ್ಲಿರೋ ಡೋಪಮೈನ್ಸ್. ಇನ್ನು ಅಡಲ್ಟ್ ಕಂಟೆಂಟ್ ನೋಡೋ ಟೈಮಲ್ಲಂತೂ ಬ್ರೈನಲ್ಲಿ ಡೋಪಮೈನ್ ಮಳೆನೇ ಬೀಳ್ತಿರುತ್ತೆ. ಆ್ಯಂಡ್ ಅದೇ ಮಳೆಗೋಸ್ಕರ ಬ್ರೈನ್ ಆ ಥಿಂಗ್ ಕಡೆ ಬೇಡ ಅಂದರೂ ಸರಿ ಆ ಕಡೆನೇ ಎಳ್ಕೊಂಡು ಹೋಗ್ತಾ ಇರುತ್ತೆ. ಆ್ಯಂಡ್ ನಿಮಗೆ ಗೊತ್ತಾಗ್ದೇ ನೀವು ಅದಕ್ಕೆ ಪೂರ್ತಿಯಾಗಿ ಅಡಿಕ್ಟ್ ಆಗೋಗ್ತೀರಾ. ಹೇಗೆ ಯಾವುದೋ ಒಂದು ಹಾರ್ಡ್ ಕೋರ್ ಡ್ರಗ್ಗೆ ಅಡಿಕ್ಟ್ ಆಗ್ತಿರೋ ಸೇಮ್ ಅದೇ ಥರ ಡೋಪಮೈನ್ ಮಳೆಗೋಸ್ಕರ ಅಡಲ್ಟ್ ಕಂಟೆಂಟ್ಗೆ ಅಡಿಕ್ಟ್ ಆಗಿಬಿಡ್ತಾರೆ. ಆ್ಯಂಡ್ ಅಂಥ ಕಂಟೆಂಟನ್ನ ನೀವು ಕನ್ಸ್ಯೂಮ್ ಮಾಡೋ ಪ್ರತಿ ಸಾರಿ ಕೂಡ ನಿಮ್ಮ ಬ್ರೈನಲ್ಲಿರೋ ಡೋಪಮೈನ್ ರಿಸೆಪ್ಟರ್ಸ್ನ ಸಂಖ್ಯೆ ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಈ ಅಡಿಕ್ಷನ್ ಡೋಪಮೈನ್ ಸಿಸ್ಟಮ್ಗೆ ಒಂದು ದೊಡ್ಡ ಡ್ಯಾಮೇಜ್ನೇ ಮಾಡುತ್ತೆ. ಇದಕ್ಕೆ ರಿಸಲ್ಟ್ ಈ ಜನ್ರೇಷನ್ ಪೀಪಲ್ ಕಡಿಮೆ ಮೋಟಿವೇಶನ್, ಲೆಸ್ ಫೋಕಸ್, ಬೆಳೀತಿರೋ ಆ್ಯಂಗ್ಸೈಟಿ, ಡಿಪ್ರೆಷನ್ಗೆ ಮೇಯ್ನ್ ಕಾರಣ ಇದೇನೆ. ಆದರೆ ಇಲ್ಲಿ ಹಾರ್ಡೆಸ್ಟ್ ಟ್ರೂತ್ ಏನಂದರೆ ಈ ಜನ್ರೇಷನ್ ಅವರಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳೋದನ್ನು ಬಿಟ್ಟು ಸೋಷಿಯಲ್ ಮೀಡಿಯಲ್ಲಿ ಈ ಟಾಪಿಕ್ ಮೇಲೆ ತುಂಬ ಮಿಸ್ಕನ್ಸೆಪ್ಷನ್ಸ್ ಮಿಸ್ಲೀಡಿಂಗ್ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ಆ್ಯಂಡ್ ಈ ಮೇಯ್ನ್ ರೀಸನಿಂದನೇ 90% ಆಫ್ ದ ಪೀಪಲ್ ಇದೊಂದು ಅಡಿಕ್ಷನ್ ಅಂತ ಗೊತ್ತಿದ್ರು ಅದ್ರ ಕಡೆಯೇ ಹೋಗ್ತಿದ್ದಾರೆ. ಆಮೇಲೆ ಅವರನ್ನವರೇ ನೋಡಿ ಇಷ್ಟ ಆಗ್ದೇ ಅವರನ್ನವರೇ ನೋಡ್ಕೊಳಕ್ಕಾಗ್ದೇ ವೀಕ್ ಪರ್ಸನ್ಸ್ ಆಗ್ತಿದ್ದಾರೆ. ಆ್ಯಂಡ್ ಒಳಗೆ ಡಿಪ್ರೆಷನ್ಗೆ ಹೋಗ್ತಿದ್ದಾರೆ. ಈ ಅಡಿಕ್ಷನ್ಗೆ ನೀನು ಕೂಡ ಒಬ್ಬ ವಿಕ್ಟಿಮ್ ಆಗಿದ್ರೆ ಮೈ ಫ್ರೆಂಡ್ ಇದರಲ್ಲಿ ನಿಂತ ಪೇನಿಲ್ಲ. ನೀನು ಅಂದ್ಕೊಂಡಿರೋ ಥರ ನೀನು ವೀಕ್ ಪರ್ಸನ್ ಏನಲ್ಲ. ಆ್ಯಂಡ್ ನೀನು ಅಂದ್ಕೊಂಡ್ರೆ ನಿನ್ನ ನೀನು ಬದಲಾಯಿಸ್ಕೋಬೋದು. ಈ ಮಿಸ್ಕನ್ಸಂಪ್ಷನ್ನಿಂದ ಈ ಫಾಲ್ಸ್ ಜನ್ರೇಷನಿಂದ ಆಚೆ ಬಂದು ಒಂದು ಹೊಸ ರಿಯಾಲಿಟಿ ನೋಡ್ತೀಯ. ಆ್ಯಂಡ್ ನೀನು ಬದಲಾಗೋದಕ್ಕೆ ಕರೆಕ್ಟ್ ಟೈಮ್ ಇದೇನೆ. ನಿನಗೊಂದು ಬೆಟರ್ ಆ್ಯಂಡ್ ಫ್ರೀಡಮ್ ಇರೋ ಲೈಫ್ ಬೇಕು ಅಂದರೆ ನೀನು ಯಾವುದಕ್ಕೂ ಅಡಿಕ್ಟ್ ಆಗದೇ ಇರೋದು ತುಂಬ ಮುಖ್ಯ. ಈಗ ನಿನ್ನ ಹತ್ರ ಎರಡು ಆಪ್ಷನ್ ಇದೆ. ನೀನು ಚಿಂತೆ ಮಾಡ್ತಾ ನಿನ್ನ ಬ್ರೈನಲ್ಲಿ ನಡೀತಿರೋ ಡೋಪಮೈನ್ ಲಸ್ಟ್ಗೋಸ್ಕರ ಲೈಫ್ ಪೂರ್ತಿ ಆ ಕಂಟೆಂಟ್ಗೆ ಅಡಿಕ್ಟ್ ಆಗೋದು. ಇನ್ ಕೇಸ್ ನೀವು ಈ ದಾರಿನೇ ಹುಡುಕೊಂಡಿದ್ರು ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ. ಅಂದರೆ 98% ಆಫ್ ದ ಪೀಪಲ್ ಈ ದಾರಿನೇ ಹುಡುಕೊಂಡಿದ್ದಾರೆ. ಅದಕ್ಕೆ ಇಲ್ಲ ಅಂದರೆ ಆ 98% ಆಫ್ ದ ಪೀಪಲ್ನ ದಾಟ್ಕೊಂಡು 2% ಆಫ್ ದ ಪೀಪಲ್ ಲಿಸ್ಟ್ಗೆ ಹೋಗಿ ಅಲ್ಲಿ ನಿನ್ನ ಲೈಫ್ ಪೂರ್ತಿ ಫುಲ್ ಪೊಟೆನ್ಷಿಯಲಿ ಹ್ಯಾಪಿಯಾಗಿ ಬದುಕೋದು. ಆ್ಯಂಡ್ ಇಲ್ಲಿ ಕೂಡ 2% ಆಫ್ ದ ಪೀಪಲ್ ಲಿಸ್ಟ್ಗೆ ಹೋಗಬೇಕು ಅಂತ ಇರೋರಿಗೆ ಮಾತ್ರನೇ
ಈ ವಿಡಿಯೋ. ಸೊ ನೀವೊಬ್ಬ ಹೈ ವ್ಯಾಲ್ಯೂ ಪರ್ಸನ್ ಆಗಿ ಬದಲಾಗಬೇಕು ಅನ್ಕೊಂಡಿದ್ರೆ ಈ ವಿಡಿಯೋಲಿ ಈ ಕೆಟ್ಟ ಲೈಫ್ನ ಬಿಟ್ಟು ಫುಲ್ ಪೊಟೆನ್ಷಿಯಲಿ ಬದುಕಬೇಕು ಅಂತ ಅನ್ಕೊಂಡಿರೋರಿಗೋಸ್ಕರ ಕಂಪ್ಲೀಟ್ ಬ್ಲೂ ಪ್ರಿಂಟ್ ಕೊಡ್ತಾ ಇದ್ದೀನಿ. ಇದರಲ್ಲಿ ಡೇ 1-90 ಒಂದು ಹಾರ್ಡ್ ಚಾಲೆಂಜ್ ಇರುತ್ತೆ. ಈ ಚಾಲೆಂಜಲ್ಲಿ ಒಂದು ದಿನ ಫುಲ್ ಮೋಟಿವೇಟೆಡ್ ಆಗಿರ್ತೀರ, ಇನ್ನೊಂದು ದಿನ ಡಿಪ್ರೆಸ್ಡ್ ಆಗಿರ್ತೀರ, ಇನ್ನೊಂದು ಸಲ ಆ ಅಡಿಕ್ಷನ್ ನಿಮ್ಮನ್ನು ಸೆಳಿತಾ ಇರುತ್ತೆ. ಇದು ನೀವು ಅಂದ್ಕೊಂಡಿರೋ ಅಷ್ಟು ಈಸಿ ಅಲ್ಲ, ಆ ವಿಷಯ ನಿಮಗೂ ಗೊತ್ತು. ಆ್ಯಂಡ್ ಇದರಲ್ಲಿ ಇನ್ನೊಂದು ಹಾರ್ಡ್ ಟ್ರೂತ್ ಏನಂದರೆ 98% ಆಫ್ ದ ಪೀಪಲ್ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡೋಕ್ಕಾಗದೆ ಮಧ್ಯದಲ್ಲೇ ಬಿಟ್ಬಿಡ್ತಾರೆ. ಬಟ್ ಈ ಎಲ್ಲ ಚಾಲೆಂಜಸ್ನೂ ಎದುರಿಸೋ ಧಮ್ ನಿಮ್ಮಲ್ಲಿದ್ದರೆ ನಾನು ಹೇಳ್ತಿದ್ದೀನಿ, 90 ಡೇಸ್ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ಮೇಲೆ ನೀವು 98% ಅಲ್ಲ 99% ಆಫ್ ದ ಪೀಪಲ್ನ ದಾಟ್ಕೊಂಡು ಟಾಪ್ ಲೆವೆಲಲ್ಲಿ ಇರ್ತೀರ. ಈ ಚಾಲೆಂಜ್ನ ಟ್ರೈ ಮಾಡ್ತಿರೋ ಟೈಮಲ್ಲಿ ಅದು ಆ ಕಡೆ ಸೆಳಿತಾ ಇರುತ್ತೆ. ಆ ಥರ ನೀವು ಡೈವರ್ಟ್ ಆಗ್ದೇ ಡಿಸ್ಟ್ರ್ಯಾಕ್ಟ್ ಆಗ್ದೇ ಇರಬೇಕು ಅಂದರೆ ಒಂಟಿಯಾಗಿ ಟೈಮ್ ಸ್ಪೆಂಡ್ ಮಾಡೋದನ್ನು ಕಡಿಮೆ ಮಾಡಿ, ಸೋಷಿಯಲೈಸ್ ಆಗಿರಿ. ಲೈಕ್ ಫ್ರೆಂಡ್ಸ್ ಜೊತೆ ಆಚೆ ಹೋಗೋದು, ಎಲ್ಲಿಗಾದರೂ ಪ್ಲ್ಯಾನ್ ಮಾಡೋದು, ಎಲ್ಲಿಗಾದರೂ ಹೋಗೋದು, ಟೆಂಪಲ್ಗೆ, ಚರ್ಚ್ಗೆ, ಮಸ್ಜಿದ್ಗೆ ಹೋಗೋದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಯಾವುದಾದ್ರೂ ಹೊಸ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಇಂಥವೇನಾದರೂ ಟ್ರೈ ಮಾಡಿ. ಈ ಟಿಪ್ಸ್ ನಿಮಗೆ ಈ ಚಾಲೆಂಜಲ್ಲಿ ಖಂಡಿತವಾಗ್ಲೂ ಯೂಸ್ ಆಗ್ತವೆ. ಇನ್ನು ಚಾಲೆಂಜಲ್ಲಿ ಡೇ 1 ನೀವು ತುಂಬ ಎಕ್ಸೈಟ್ ಆಗಿದ್ದೀರಾ, ಯಾಕಂದರೆ ನೀವು ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿದ್ರಿ. ಆದರೆ ಇವತ್ತು ಅಂದ್ಕೊಳ್ಳೋದು ಮಾತ್ರ ಅಲ್ಲ, ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತೀರಾ, ಸ್ಟಾರ್ಟ್ ಮಾಡ್ತೀರಾ. ಸೊ ಯಾವುದು ಡಿಸ್ಟ್ರಾಕ್ಷನ್ಸ್ ಇಲ್ಲದೇ ನೋಡ್ತಾ ನೋಡ್ತಾ ಆ ದಿನ ಮುಗ್ದೋಗ್ಬಿಡುತ್ತೆ. ಡೇ 2 ಈ ದಿನ ಕೂಡ ಅಡಿಕ್ಷನ್ ನಿಮ್ಮನ್ನು ಸೆಳೆಯಲ್ಲ. ನೀವಾಗ ನೀವೇ ಅನ್ಕೋತೀರಾ, ನಾನು ಅಂದ್ಕೊಂಡಿರೋದಕ್ಕಿಂತ ಇದು ತುಂಬ ಈಸಿಯಾಗಿದೆ ಅಂತ. ನಿಮ್ಮಲ್ಲಿರೋ ವಿಲ್ ಪವರ್ನ ನೀವು ಫೀಲ್ ಮಾಡ್ತೀರಾ, ನಿಮ್ಮನ್ನು ನೋಡಿ ನೀವೇ ಪ್ರೌಡ್ ಫೀಲ್ ಆಗ್ತೀರಾ. ಡೇ 3 ನೀವು ಒಂದು ಹಾರ್ಡ್ ಕೋರ್ಗೆ ಅಡಿಕ್ಟ್ ಆಗಿದ್ರೆ ಇಲ್ಲಿಂದ ನಿಮ್ಮ ಅಗ್ನಿ ಪರೀಕ್ಷೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಮಾರ್ಗದರ್ಶನ ಮಾಡ್ಕೋಬೇಕು ಅಂತ ತುಂಬ ಅನ್ನಿಸ್ತಾ ಇರುತ್ತೆ, ನೀವು ಅದಕ್ಕೋಸ್ಕರ ತುಂಬ ಫೈಟ್ ಮಾಡ್ತೀರಾ. ಆ್ಯಂಡ್ ಆ ಪ್ರೊಸೆಸ್ಸಲ್ಲಿ ತುಂಬ ಡಿಮೋಟಿವೇಟ್ ಫೀಲ್ ಆಗ್ತೀರಾ, ಓವರ್ ಥಿಂಕಿಂಗಿಂದ ಸರಿಯಾಗಿ ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲೇ 70% ಆಫ್ ದ ಪೀಪಲ್ ಗಿವ್ ಅಪ್ ಮಾಡಿಬಿಡ್ತಾರೆ. ಆದರೆ ನೀವು ಹಾಗಲ್ಲ, ನಿಮ್ಮ ವಿಲ್ ಪವರ್ ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ. ನೀವು ಮೋಟಿವೇಟ್ ಆಗ್ತೀರಾ, ಏನೇ ಆದರೂ ಸರಿ ನಾನು ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಲೇಬೇಕು ಅಂತ ಡಿಸೈಡ್ ಆಗಿದ್ದೀರಾ. ಡೇ 4-7 ಇದು ಇನ್ನೂ ಕಷ್ಟವಾಗಿರೋ ಪೀರಿಯಡ್, ಯಾಕಂದರೆ ನಿಮ್ಮ ಬ್ರೈನಲ್ಲಿರೋ ಅಡ್ವಾನ್ಸ್ ಲೆವೆಲ್ ಈ ಟೈಮಲ್ಲಿ ಪೀಕಲ್ಲಿರೋದ್ರಿಂದ ಆ್ಯಂಡ್ ನಿಮ್ಮ ಬಾಡಿಲಿ ಟೆಸ್ಟೋಸ್ಟಿರೋನ್ ಲೆವೆಲ್ ಜಾಸ್ತಿ ಆಗ್ತಾ ಇರುತ್ತೆ. ಆ್ಯಂಡ್ ಇದು ನಾರ್ಮಲ್ ಲೆವೆಲ್ಗಿಂತ ಹೆಚ್ಚಾಗಿರೋದ್ರಿಂದ ವೀಕ್ ಪೀಪಲ್ ಕೂಡ ಅಗ್ರೆಸಿವ್ ಆಗಿ ಫೀಲ್ ಆಗ್ತಾರೆ. ಆ್ಯಂಡ್ ಅದರಿಂದ ನಿಮ್ಮ ಬ್ರೈನಲ್ಲಿರೋ ಡೋಪಮೈನ್ ವಿಪರೀತವಾಗಿ ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಇಲ್ಲೇ 90% ಆಫ್ ದ ಪೀಪಲ್ ಗಿವ್ ಅಪ್ ಮಾಡ್ತಾರೆ. ಆದರೆ ನೀವು ಮಾತ್ರ ಎಷ್ಟೇ ಅಡೆತಡೆ ಬಂದರೂ ಸರಿ ಅದನ್ನು ದಾಟ್ಕೊಂಡು 1 ವೀಕ್ ಮೈಲ್ ಸ್ಟೋನ್ನ ರೀಚ್ ಆಗಿದ್ದೀರಾ. ಸೊ ಅದಕ್ಕೆ ತಕ್ಕನಾದ ರಿವಾರ್ಡ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನಿಮಗೆ ಗೊತ್ತಾಗ್ದೇ ನೀವೇ ತುಂಬ ಮೋಟಿವೇಟೆಡ್ ಆಗಿರ್ತೀರ, ಟೆಸ್ಟೋಸ್ಟಿರನ್ ಹೆಚ್ಚಾಗಿರೋದ್ರಿಂದ ನಿಮ್ಮ ಫೇಸಲ್ಲಿ ಒಂದು ಹೊಸ ಗ್ಲೋ ಬರುತ್ತೆ, ಇನ್ನು ನೀವು ಪ್ರೊಡಕ್ಟಿವ್ ಫೋಕಸ್ಡ್ ಆಗಿ ಫೀಲ್ ಆಗ್ತೀರಾ, ಯಾವುದೋ ಒಂದು ಪಂಜರದಿಂದ ಆಚೆ ಬಂದು ಪ್ರಪಂಚ ನೋಡ್ತಿರೋ ಫೀಲಿಂಗ್ ನಿಮಗಾಗುತ್ತೆ. ಡೇ 7-14 ಇದು ನಿಮ್ಮ ಚಾಲೆಂಜಲ್ಲಿ ಸೆಕೆಂಡ್ ಪಾರ್ಟ್. ನಿಮ್ಮ ಸುತ್ತಮುತ್ತ ಇರೋ ಹುಡುಗಿರು ನಿಮ್ಮನ್ನು ಅಬ್ಸರ್ವ್ ಮಾಡೋದನ್ನು ನೀವು ನೋಟಿಸ್ ಮಾಡ್ತೀರಾ, ಯಾಕಂದರೆ ನಿಮ್ಮಲ್ಲಿ ಟೆಸ್ಟೋಸ್ಟಿರೋನ್ ಹೆಚ್ಚಾಗಿರೋದ್ರಿಂದ ನೀವು ಎಲ್ರಿಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಗ್ಲೋ ಆಗ್ತೀರಾ ಆ್ಯಂಡ್ ಡಿಫ್ರೆಂಟಾಗಿ ಕಾಣಿಸ್ತೀರಾ. ಇದನ್ನು ಅಬ್ಸರ್ವ್ ಮಾಡೋ ನೀವು ಕೂಡ ಕಾನ್ಫಿಡೆಂಟ್ ಆಗಿರ್ತೀರಾ, ಎಲ್ಲರ ಜೊತೆ ತುಂಬ ಕಾನ್ಫಿಡೆಂಟಾಗಿ ಮಿಂಗಲ್ ಆಗ್ತೀರಾ, ಕಾನ್ಫಿಡೆಂಟಾಗಿ ಮಾತಾಡ್ತೀರಾ, ಸೋಷಿಯಲ್ ಆ್ಯಂಗ್ಸೈಟಿ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ, ಜನ ನಿಮಗೆ ಅಟ್ರ್ಯಾಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಈ ಟೈಮಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಡಿಸ್ಟ್ರ್ಯಾಕ್ಟ್ ಆಗುತ್ತೆ, ಆದರೆ ಮುಂಚೆ ಅಷ್ಟು ಇರಲ್ಲ. ನಿಮ್ಮ ಸುತ್ತ ನಡೀತಿರೋ ಪಾಸಿಟಿವ್ ಥಿಂಗ್ಸ್ನ ನೀವು ಬಿಡೋದಕ್ಕೆ ಇಷ್ಟಪಡಲ್ಲ. ಸೊ ನೀವು ಈ ಚಾಲೆಂಜ್ಗೆ ಸ್ಟಿಕ್ಕಾಗೇ ಇರ್ತೀರ, ಆದರೆ ಎಲ್ಲರೂ ಅಲ್ಲ, ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಮತ್ತೆ ಆ ಅಡಿಕ್ಷನ್ ಕಡೆನೇ ಹೊರಟೋಗ್ಬಿಡ್ತಾರೆ. ಡೇ 15-30 ಇದರ ಎಂಡಿಂಗಲ್ಲಿ ಒಂದು ದೊಡ್ಡ ಮೈಲ್ ಸ್ಟೋನೇ ದಾಟಿ ಬಂದಿದ್ದೀರಾ, ಯಾಕಂದರೆ ನೀವು ಪೂರ್ತಿ 1 ಮಂತ್ ಅಡಲ್ಟ್ ಕಂಟೆಂಟ್ ನೋಡ್ದೇ ಕಳೆದಿದ್ದೀರಾ. ಇಷ್ಟೊತ್ತಿಗಾಗಲೇ ನಿಮ್ಮಲ್ಲಿ ಓವರ್ ಥಿಂಕಿಂಗ್, ಅಡಿಕ್ಷನ್ಸ್ ತುಂಬ ಕಡಿಮೆನೇ ಆಗಿರುತ್ತೆ, ಎಲ್ಲಾದ್ರ ಬಗ್ಗೆನೂ ತುಂಬ ಕ್ಲಿಯರಾಗಿ ಯೋಚನೆ ಮಾಡ್ತಿದ್ದೀರಾ. ತುಂಬ ಜನ ಈ ಪೀರಿಯಡಲ್ಲಿ ತಮ್ಮ ಫ್ರೀಡಮ್ ಸಿಕ್ಕಿದೆ ಅನ್ನೋ ಥರ ಫೀಲ್ ಆಗ್ತಾರೆ. ಈ ಫೀಲಿಂಗ್ ನಿಮಗಿಷ್ಟ ಆಯಿತು, ಅದಕ್ಕೆ ನೀವು ಈ ಚಾಲೆಂಜ್ನ ಹೇಗಾದರೂ ಸರಿ ಕಂಪ್ಲೀಟ್ ಮಾಡಲೇಬೇಕು ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಡೇ 30-60 ಇಲ್ಲಿಂದ
ನಿಮ್ಮಲ್ಲಿ ಅಡ್ವರ್ಸ್ ಅನ್ನೋದೇ ಬರಲ್ಲ. ಇಲ್ಲಿವರೆಗೂ ನೀವು ನೋಡಿದ್ದು ಮಾಡಿದ್ದು ಎಲ್ಲ ಕೂಡ ಸಫರಿಂಗ್. ಇಲ್ಲಿ ತನಕ ನೀವು ಬಂದಿರೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀರಾ, ಆದರೆ ಇನ್ಮೇಲೆ ಹಾಗಲ್ಲ. ನೀವು ತುಂಬ ಕಾನ್ಫಿಡೆಂಟ್ ಆಗಿರ್ತೀರ, ಆದರೆ ಈ ಟೈಮಲ್ಲಿ ಅಷ್ಟು ಈಸಿ ಅಲ್ಲ. ಈ ಸ್ಟೇಜಲ್ಲಿ ನೀವು ತುಂಬ ಲೇಜಿ ಫೀಲ್ ಆಗ್ತೀರಾ, ಕೆಲಸ ಮಾಡಬೇಕು ಅಂತ ಅನ್ಸಲ್ಲ, ನಿಮ್ಮಲ್ಲಿ ಮೋಟಿವೇಶನ್ ಕಡಿಮೆ ಆಗ್ತಿರುತ್ತೆ. ಆದರೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದೆಲ್ಲದನ್ನು ಕೂಡ ಒಂದು ಕ್ಲಿಯರ್ ಸೈನ್, ಬ್ರೈನಲ್ಲಿ ಪಾಸಿಟಿವ್ ಸೈನ್ಸ್ ಬರ್ತಾ ಇದೆ ಅಂತ ಹೇಳೋದಕ್ಕೆ. ಯಾಕಂದರೆ ನಿಮ್ಮ ಬ್ರೈನಲ್ಲಿ ನಡೆಯೋ ಈ ಹೊಸ ಬದಲಾವಣೆಗೆ ನಿಮ್ಮ ಬಾಡಿ ಅಡ್ಜಸ್ಟ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗತ್ತೆ. ಈ ಪ್ರಾಸೆಸ್ ಎಲ್ಲ ಮುಗಿಯೋದಕ್ಕೆ ಮ್ಯಾಕ್ಸಿಮಮ್ ಒಂದು ವೀಕ್ ಹಿಡಿಯುತ್ತೆ. ನಿಧಾನಕ್ಕೆ ನೀವು ಈ ಬದಲಾವಣೆಗೆ ಅಡ್ಜಸ್ಟ್ ಆಗ್ತೀರಾ, ಆಗ ನೀವು ಮತ್ತೆ ಮೋಟಿವೇಟೆಡ್ ಫೀಲ್ ಆಗ್ತೀರಾ. ಡೇ 60-90 ಈ ಚಾಲೆಂಜಲ್ಲಿ ಇದು ಫೈನಲ್ ಸ್ಟೇಜ್. ಇಲ್ಲಿವರೆಗೂ ನೀವು ತುಂಬ ಕಷ್ಟಪಟ್ಟಿದ್ದೀರಾ, ಈ ಸಫರಿಂಗ್ನ ಹೇಗೆ ಫೀಲ್ ಆಗ್ತಿದ್ದೀರಾ ಅನ್ನೋದನ್ನು ಹೊರಗಡೆ ಹೇಳ್ಕೊತೀರಾ. ಹೇಳ್ಕೊಂಡ್ರೆ ಅದು ತುಂಬ ಈಸಿ ಟಾಸ್ಕ್ ಅಂತ ಅನಿಸುತ್ತೆ, ಆದರೆ ಆ ಕಷ್ಟ ಅನುಭವಿಸಿರೋ ನಿಮಗೆ ಮಾತ್ರನೇ ಗೊತ್ತು ಈ ಚಾಲೆಂಜ್ನ ಕಂಪ್ಲೀಟ್ ಮಾಡೋದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ, ಎಷ್ಟು ಮೆಂಟಲಿ ಸ್ಟ್ರೈನ್ ಆಗಿದ್ದೀರಾ ಅಂತ. ಹೊರಗಡೆ ಹೇಳ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಆ ಪಾಸಿಟಿವ್ ಫೀಲಿಂಗ್ ನಿಮ್ಮಲ್ಲೇ ತುಂಬ ಡೀಪಾಗಿ ಉಳಿದೋಗುತ್ತೆ, ಅದು ನಿಧಾನಕ್ಕೆ ಕಾನ್ಫಿಡೆಂಟ್ ಆಗಿ ಬದಲಾಗುತ್ತೆ. ಅದರಿಂದ ನೀವು ಬೇಕು ಅಂತ ಅಂದ್ಕೊಂಡಿದ್ದೆಲ್ಲ ನಿಮ್ಮ ಲೈಫಲ್ಲಿ ಅಚೀವ್ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ನಿಮ್ಮಲ್ಲಿ ಬರುತ್ತೆ. ಆದರೆ ಇಲ್ಲಿಗೆ ಎಲ್ಲ ಮುಗ್ದೋಯ್ತು ಅಂತ ನೀವು ಅಂದ್ಕೊಂಡ್ರೆ ಅಷ್ಟೇ, ಯಾಕಂದರೆ ನಾನು ನಿಮಗೆ ಕೊಟ್ಟಿದ್ದು 90 ಡೇಸ್ ಚಾಲೆಂಜ್ ಮಾತ್ರನೇ. ಆ್ಯಂಡ್ ಆ ಚಾಲೆಂಜ್ ಮುಗ್ದೋಯ್ತಲ್ಲ ಅಂತ ನೀವು ಮತ್ತೆ ಆ ಅಡಿಕ್ಷನ್ಗೆ ಹೋದರೆ 98% ಕ್ಯಾಟಗರಿಗೆ ಮತ್ತೆ ಹೋಗಿ ಬೀಳ್ತೀರಾ. ಒಂದು ವೇಳೆ ನೀವು ಆ ಥರ ಮಾಡಿದ್ರೆ ನೀವಿಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗೋಗುತ್ತೆ. ಆದರೆ ಚಾಲೆಂಜ್ ಮುಗ್ದಿದ್ರೂ ಕೂಡ ಯಾರು ಇದನ್ನು ಕಂಟಿನ್ಯೂ ಮಾಡ್ತಾರೋ ಅವ್ರು ಮಾತ್ರನೇ ಟಾಪ್ 1% ಲಿಸ್ಟ್ಗೆ ಹೋಗ್ತಾರೆ. ಸರಿ, ಹಾಗಿದ್ರೆ ನೀವು ಈ ಚಾಲೆಂಜ್ನ ಟೇಕಪ್ ಮಾಡೋದಕ್ಕೆ ರೆಡಿ ಇದ್ದೀರಾ, ಇದ್ರೆ ಕಮೆಂಟಲ್ಲಿ ತಿಳಿಸಿ ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ. ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗಲ್ಲಿ 2-3 ಟೈಮ್ಸ್ ಫೇಲ್ ಆಗ್ತೀರಾ, ಆದರೂ ಸರಿ ಮತ್ತೆ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಹೇಗಾದರೂ ಸರಿ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಿ. ಈ ಚಾಲೆಂಜ್ ಮುಗಿದ್ಮೇಲೆ ನಿಮ್ಮ ಲೈಫಲ್ಲಿ ಆಗೋ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ.